ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ ಆಶೀರ್ವಾದ ಕಾರ್ಯಕ್ರಮದಲ್ಲಿ ಬಹಳಷ್ಟು ಮಿರಕಲ್ಸ್ ಗಳನ್ನು ಯೇಸು ನಮ್ಮ ಜೀವನದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾನೆ. ನನ್ನ ಜೀವನದಲ್ಲಿ ಮಾತ್ರ ಅಲ್ಲ, ವಾಕ್ಯಗಳು ಪ್ರತಿಯೊಬ್ಬರ ಜೀವನದಲ್ಲಿ ಕರ್ತನ ವಾಕ್ಯ ಮಾತಾಡ್ಕೊಂಡು ಬರ್ತಾ ಇದ್ದಾನೆ. ಕಾರಣ ಅಂತ್ಯಕಾಲದಲ್ಲಿ ಕರ್ತನ ವಾಕ್ಯವನ್ನು ಕೇಳೋದಕ್ಕೆ ಜನರು ಆಸಕ್ತಿ ಉಳ್ಳವರಾಗಿ ಹೋಗುವಂತೆ ಪವಿತ್ರ ಆತ್ಮನ ಅವರ ಹೃದಯಗಳಲ್ಲಿ ಪ್ರೇರೇಪಣೆ ಮಾಡ್ತಿರಂತ ವಾಕ್ಯ ಬರೆಯಲ್ಪಟ್ಟಿದೆ. ಇವತ್ತು ಮನುಷ್ಯನಿಗೆ ಎಲ್ಲ ಇದೆ, ಆಶೀರ್ವಾದ ಇದೆ, ವಸ್ತುಗಳಿದೆ, ಪದವಿಗಳಿದೆ, ಪ್ರಶಸ್ತಿಗಳಿದೆ, ಮನೆ ಇದೆ, ಎಲ್ಲ ಇದ್ದರೂ ಕೂಡ ಮನುಷ್ಯ ಇನ್ನು ಯಾವುದೋ ಒಂದು ವಸ್ತುಗಾಗಿ ಅವನು ತವಕ ಪಡ್ತಾನೆ, ಹಂಬಲಿಸ್ತಾನೆ. ಆ ತವಕ ಪಡುವಂತ ಹಂಬಲಿಸುವಂತ ಒಂದು ಕಾರ್ಯ ಏನಂದ್ರೆ ಆ ವಸ್ತು ಏನಂದ್ರೆ ದೇವರ ಒಂದು ಸಮಾಧಾನ. ಆ ಸಮಾಧಾನವನ್ನು ಮನುಷ್ಯ ಇವತ್ತು ಕಳ್ಕೊಂಡಿದ್ದಾನೆ. ದೇವರು ಹೇಳ್ತಾರೆ, ಯೇಸು ಸ್ವಾಮಿ ಹೇಳ್ತಾರೆ, ಲೋಕ ಕೊಡುವ ಸಮಾಧಾನವನ್ನು ಶಾಂತಿಯನ್ನು ನಾನು ನಿಮಗೆ ಕೊಡೋದಿಲ್ಲ. ಯೇಸು ಹೇಳ್ತಾರೆ, ನಾನು ನನ್ನಲ್ಲಿರುವ ಶಾಂತಿಯನ್ನು ನಾನು ನಿಮಗೆ ಕೊಡ್ತೀನಿ ಅಂತ ಹೇಳ್ತಾರೆ. ಸೊ ಲೋಕದಲ್ಲಿರುವ ಶಾಂತಿ ಯಾವುದು? ಪಿಕ್ಚರ್ ನೋಡಿದ್ರೆ ಒಂದು ಮೂರು ಗಂಟೆ ಚಿತ್ರ ಥಿಯೇಟ್ರಲ್ಲಿ ಕೂತ್ಕೊಂಡ್ರೆ ಸಮಾಧಾನ ಅಂತ ಹೇಳ್ತಾನೆ ಮನುಷ್ಯ, ಅದು ಒಳ್ಳೇದೇ. ಆದರೆ ಹೊರಗಡೆ ಬಂದಮೇಲೆ ಮತ್ತೆ ಸಾಲದವ್ರದ್ದು ಕಾಟ, ಮತ್ತೆ ಜನರದ್ದು ಕಾಟ, ಮತ್ತೆ ಹೋಗಿ ಇನ್ನೇನು ಮಾಡಬೇಕಪ್ಪ ಅಂತೇಳಿ ಕುಡಿಯೋದಕ್ಕೆ ಹೋಗ್ತಾನೆ. ಕುಡಿದಾಗ ಮತ್ತೆ ಮತ್ತನಾಗ್ತಾನೆ. ಬೆಳಗ್ಗೆ ರಾತ್ರಿಯಿಂದ ಬೆಳಗ್ಗೆವರೆಗೂ ತನ್ನ ಲೋಕವನ್ನೇ ಆ ಪ್ರಪಂಚನೂ ಮರೆತು ಬಿಡ್ತಾನೆ. ನಾನು ಯಾರೆಲ್ಲ ಕಷ್ಟ ಕೊಟ್ಟರು ಏನಿಲ್ಲದೆ ಒಂದು ರಾಜನ ರೀತಿಯಲ್ಲಿ ಅವ್ರು ಮಲಗ್ತಾರೆ ನೋಡಿ. ಆದರೆ ಬೆಳಗ್ಗೆ ಎದ್ದಾಗ ಮತ್ತೆ ಇಳಿದ ಮೇಲೆ ಮತ್ತೆ ಅವನ ಜೀವನದಲ್ಲಿ ಮರುಕಳಿಸಿ ಬರುತ್ತೆ ಆ ಸಮಸ್ಯೆಗಳು, ಮತ್ತೆ ಮರುಕಳಿಸಿ ಬರುತ್ತೆ ಅವನ ಸಮಸ್ಯೆಗಳು, ಮತ್ತೆ ಮರುಕಳಿಸಿ ಬರುತ್ತೆ ಅವನ ತೊಂದರೆಗಳು. ಯಾರೆಲ್ಲ ಅವನಿಗೆ ಕಷ್ಟ ಕೊಡ್ತಿದ್ದಾರೆ, ಮತ್ತೆ ಅವನಿಗೆ ನರ್ವ್ಸ್ ಎಲ್ಲ ವೀಕ್ ಆಗಿ ಟೆನ್ಷನ್ ಆಗಿ ಮತ್ತೆ ಅವನು ಎದುರೋದಕ್ಕೆ ನಡುಗೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹೀಗೆ ಮನುಷ್ಯ ನೆನೆಸ್ಕೊಳ್ತಾನೆ, ನಾನು ಅಲ್ಲಿ ಹೋದ ಚೆನ್ನಾಗಾಗ್ತೇನೆ, ಇದನ್ನು ತೊಗೊಂಡೆ ಚೆನ್ನಾಗಾಗ್ತೇನೆ, ಇದೆಲ್ಲ ತೊಗೊಂಡು ನನಗೆ ಸಮಾಧಾನ ಸಿಗತ್ತೆ. ಆದರೆ ಯೇಸು ಹೇಳ್ತಾರೆ, ಪ್ರಿಯರೇ, ನಾನೇ ನಿಮಗೆ ಸಮಾಧಾನಕರ್ತ, ನಾನೇ ನಿಮಗೆ ಸಮಾಧಾನವನ್ನು ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಸಮಾಧಾನ ನಮ್ಗೆ ಎಲ್ಲಿ ಸಿಗತ್ತೆ? ನಾವು ದೇವರನ್ನ ಹುಡುಕಿದಾಗ ಮಾತ್ರ. ದೇವರು ವಾಕ್ಯಳತ್ತೆ, ಯಾರ್ಯಾರು ಆತನ ಹುಡುಕಿದ್ರೋ, ಯಾರ್ಯಾರು ಆತನ ಹುಡುಕಿ ಬಂದರೋ, ಆ ಮಕ್ಕಳಿಗೆಲ್ಲ ತನ್ನ ಶಾಂತಿಯನ್ನು ದೇವರು ಕೊಟ್ಟರು. ಬೈಬಲ್ನೇ ನೋಡ್ತೇವೆ, ಸಾವಿರಗಟ್ಟೆ ಜನ ಯೇಸುನ ಹಿಂಬಾಲಿಸಿ ಹೋದರು. ಯಾವುದಕ್ಕಾಗಿ ಹಿಂಬಾಲಿಸಿ ಹೋದರು? ಅವ್ರಿಗೇನು ಇಲ್ಲ ಅಂತೇಳಿ ಹಿಂಬಾಲಿಸಿ ಹೋದ್ರ ಪ್ರಿಯರೇ? ಇಲ್ಲ, ಅವ್ರಿಗೆಲ್ಲ ಇತ್ತು. ನಾವು ನೋಡ್ತೇವೆ ಜಕಾಯನ ನೋಡ್ತೇವೆ, ಲೂಕನ ಸುವಾರ್ತೆಯನ್ನು ನೋಡ್ತೇವೆ 19 ಅಧ್ಯಾಯದಲ್ಲಿ. ಅವನಿಗೆಲ್ಲ ಇತ್ತು ನೋಡಿ, ಶ್ರೀಮಂತನಾಗಿದ್ದ, ಸಮಾಜದಲ್ಲಿ ಅವನಿಗೆ ಒಳ್ಳೆಯ ಹೆಸರಿತ್ತು, ಜನ ಎಲ್ಲ ಅವನು ಮೆಚ್ಚುತ್ತಾ ಇದ್ದರು. ಆದರೆ ಅವನ ಒಳಗೆ ಒಂದು ಸಮಾಧಾನ ಇರಲಿಲ್ಲ ನೋಡಿ. ಅವನು ಯೇಸು ಎಂಥವನಾಗಿರುವಂತೆ ಹುಡುಕೋದಕ್ಕೆ ಹೋಗ್ತಾನೆ. ಆದರೆ ಗಿಡ್ಡನಾಗಿದ್ದ ನಿಮಿತ್ತವಾಗಿ ಅವನು ಯೇಸು ಬರುವ ರಸ್ತೆಗೆ ಮುಂದಾಗಿ ಹೋಗಿ ಆ ಒಂದು ಮರವನ್ನು ಹತ್ತಿ ಆ ಮರದ ಮೇಲೆ ಕೂತ್ಕೊಳ್ತಾನೆ. ಪ್ರೀತಿಯ ದೇವಜನರೇ, ಅವನು ಮರದ ಮೇಲೆ ಕೂತಾಗ ಜನ ಯಾರಿಗೂ ಗೊತ್ತಾಗಲಿಲ್ಲ. ಜನ ತಿಳ್ಕೊಂಡ್ರೆ ಜಕಾಯಿ ಎಲ್ಲೋ ಇದ್ದಾನಂತೇಳಿ. ಆದರೆ ಯೇಸು ಆ ರಸ್ತೆಯಲ್ಲಿ ಬರಬೇಕಾದ್ರೆ, ಆ ಮರವನ್ನು ದಾಟಬೇಕಾದ್ರೆ ಆ ಮರದ ಹತ್ರನೇ ಬಂದು ನಿಂತ್ಕೊಳ್ತಾರೆ ನೋಡಿ. ಭಗವಂತನಿಗೆ ಗೊತ್ತಾಗತ್ತೆ, ಯಾರೋ ಒಬ್ಬ ಮನುಷ್ಯನನ್ನು ಹುಡುಕ್ತಾ ಇದ್ದಾನೆ, ಸಮಾಧಾನಕ್ಕೆ ಹುಡುಕ್ತಾ ಇದ್ದಾನೆ, ಸಮಾಧಾನ ಕೊಡೋರೇ ಇವರಲ್ವಾ. ಅದಕ್ಕಾಗಿ ಅಲ್ಲಿ ನಿಂತ್ಕೊಳ್ತಾರೆ. ನಿಂತ್ಕೊಂಡು ಜನಗಳ ಹತ್ರಲ್ಲ ಮಾತಾಡಿಕೊಂಡು ಜಸ್ಟ್ ಮರನ ಮೇಲೆ ಅವ್ರು ಕಣ್ತಾರೆ. ಮತ್ತೆ ತಲೆನೆತ್ತಿ ಜಕಾಯ ನೋಡಿ, ಅವನ ಹೆಸರನ್ನ ಹಿಡಿದು ಕರೀತಾರೆ, ಜಕಾಯನೇ ಜಕಾಯನೇ, ತಟ್ಟನೆ ಇಳಿದು ಬಾಪ, ನಾನು ಇವತ್ತು ನಿಮ್ಮ ಮನೆಗೆ ಬರ್ತೇನೆ. ಎಷ್ಟು ಸಂತೋಷ, ಅವನಿಗೆ ಎಷ್ಟೊಂದು ಆನಂದ ಆಗ್ಬಿಡ್ತಂದ್ರೆ, ಇವ್ರಿಗೆ ನನ್ನ ಹೆಸರು ಹೇಗೆ ಗೊತ್ತಾಯಿತು, ನನ್ನ ಮನೆಗೆ ಬರ್ತೀನಿ ಅಂತ ಹೇಳ್ತಾರಲ್ಲ, ನಾನೇ ಇವ್ರನ್ನ ಹುಡ್ಕೊಂಡು ಬಂದಿದ್ದೇನೆ. ನೋಡಿದ್ರ, ನಾವು ದೇವನ ಹುಡ್ಕೊಂಡು ಹೋದಾಗ ಯಾವಾಗ ಹುಡ್ಕೋದಕ್ಕೆ ಆರಂಭ ಮಾಡ್ತೀವಿ, ಭಗವಂತ ನಮ್ಮ ಮನೆಗೆ ಬರೋದಕ್ಕೆ ಆರಂಭ ಮಾಡ್ತಾರೆ. ಪ್ರೈಸ್ ಅಲ್ಲ. ಇವತ್ತು ನಮ್ಮ ಮನುಷ್ಯ ದೇವನ ಹುಡುಕ್ತಿಲ್ಲ, ಮನುಷ್ಯನ ಹುಡುಕ್ತಾ ಇದ್ದಾನೆ, ಸ್ನೇಹಿತನ ಹುಡುಕ್ತಾ ಇದ್ದಾನೆ, ಹಣವನ್ನು ಹುಡುಕ್ತಾ ಇದ್ದಾನೆ, ಪದವಿನ ಹುಡುಕ್ತಾ ಇದ್ದಾನೆ, ಹಲವಾರು ಚಿಂತನೆಗಳು ಅವನ ಮನುಷ್ಯನ ಕಾಡ್ತಾ ಇದೆ. ಆದರೆ ಅವನಿಗೆ ಮನುಷ್ಯನಿಗೆ ಮುಖ್ಯವಾಗಿ ಯಾವುದು ಬೇಕಾ ಅದನ್ನು ಮನುಷ್ಯ ಹುಡುಕ್ತಾ ಇಲ್ಲ ನೋಡಿ. ಅವನು ಮುಖ್ಯವಾಗಿ ಯಾವುದು ಬೇಕಾ ಅದನ್ನು ಹುಡುಕೋದಕ್ಕೆ ಯೇಸು ಹುಡ್ಕೊಂಡು ಹೋದ. ಆದರೆ ಯೇಸುನ ಯಾವಾಗ ಹುಡುಕಬೇಕು ಅಂತ ಅವನಿಗೆ ಮನಸ್ಸು ಬಂದ್ಬಿಡ್ತು. ಅದೇ ಸಮಯದಲ್ಲಿ ಪರಲೋಕದಲ್ಲಿ ತೀರ್ಮಾನ ಆಯಿತು, ಇವರು ಮನೆಗೆ ಹೋಗಿ ಅವನ ಆಶ್ರದ ಮಾಡಬೇಕಂತೇಳಿ. ಯೇಸು ಅವನ ಮನೆಗೆ ಹೋದರು, ಅವನನ್ನು ಆಶ್ರದ ಮಾಡಿದರು. ಆಗ ಅವನೇನು ಹೇಳ್ತಾನೆ, ಸ್ವಾಮಿ ಒಂದು ವೇಳೆ ನಾನು ಯಾರತ್ತಾದರೂ 1 ರೂಪಾಯಿ ತೆಗೆದುಕೊಂಡಿದ್ರೆ, 10 ರೂಪಾಯಿ ತೆಗೆದುಕೊಂಡಿದ್ರೆ, ಅದು 4ಷ್ಟು ನಾನು ಹಿಂತಿರುಗಿಸಿ ಕೊಟ್ಬಿಡ್ತೇನಪ್ಪ. ಯಾಕೆ ಇಷ್ಟು ವರ್ಷ ಸಮಾಧಾನ ಬೇಕು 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 ಅಂತೇಳಿ ನಾನು ಇದೆಲ್ಲ ಸಂಪಾದನೆ ಮಾಡಿದೆ, ಆದರೆ ಇದಲ್ಲೆಲ್ಲ ನನಗೆ ಶಾಂತಿ ಸಿಕ್ಕಲಿಲ್ಲ. ಆದರೆ ಇವತ್ತು ನೀನು ನನ್ನ ಮನೇಲಿ ಬಂದು ಕೂತ್ಕೊಂಡಿದ್ಯಾ, ನೀನು ಬೆಲೆಯುಳ್ಳ ಮುತ್ತಪ್ಪ, ಅಮೂಲ್ಯವಾದ ಮುತ್ತು ಸ್ವಾಮಿ. ನಾನು ಸಂಪಾದಿಸಿರೋ ಎಲ್ಲ ಮುತ್ತುಗಳಿಗಿಂತ
ನೀನು ಶ್ರೇಷ್ಠವಾದ ಶ್ರೇಷ್ಠವಾದ ಬೆಲೆಯುಳ್ಳ ಮುತ್ತು ಸ್ವಾಮಿ ಈ ಮುತ್ತುಗೋಸ್ಕರ ನಾನು ಇಷ್ಟು ಕಷ್ಟಪಡುತ್ತಿದ್ದೆ ಇದಕ್ಕಾಗಿ ಅಂಬಲಿಸುತ್ತಿದ್ದೆ ಅದಕ್ಕೆ ನನ್ನ ಆಸ್ತಿಯನ್ನೇ ಅರ್ಧವನ್ನ ನಾನು ಬಡವರು ಕೊಟ್ಟು ಬಿಡುತ್ತೇನೆ ಅಂತ ಹೇಳಿ ಆ ಶ್ರೀಮಂತ ಯೇಸುನ ಪಾದಕ್ಕೆ ಬಿದ್ದು ಅಂದಿನಿಂದ ಅವನು ಯೇಸುನ ಭಕ್ತನಾದ ಅಂತ ಸತ್ಯವೇದದಲ್ಲಿ ನಾನು ನೋಡುತ್ತೇನೆ ಇಂದು ನೀ ಶ್ರೀಮಂತರಾಗಿ ಟಿವಿ ಮುಂದೆ ಕೂತ್ಕೊಂಡಿರಬಹುದು ಈ ಯೂಟ್ಯೂಬ್ ಮುಂದೆ ಕೂತ್ಕೊಂಡು ವಾಕ್ಯ ಕೇಳ್ತಾ ಇರಬಹುದು ಫಾರಿನ್ ಕಂಟ್ರಿಲಿ ಬಂದು ಏನೋ ಒಂದು ಬಿಸಿನೆಸ್ ಮಾಡ್ಕೊಂಡು ಅಕಸ್ಮಾತ್ತಾಗಿ ಗ್ರೇಸ್ ಮಿನಿಸ್ಟ್ರಿ ನೀ ಓಪನ್ ಮಾಡಿ ಈ ವಾಕ್ಯ ಕೇಳ್ತಿರಬಹುದು ಈ ವಾಕ್ಯವನ್ನ ಕೇಳತಕ್ಕ ನನ್ನ ಪ್ರೀತಿಯ ಸಹೋದರನೇ ಇದು ನಿನಗೆ ಆಕಸ್ಮಿಕವಾಗಿರಬಹುದು ಆದರೆ ದೇವರಿಗೆ ಇದು ಆಕಸ್ಮಿಕ ಅಲ್ಲ ದೇವರ ಚಿತ್ತ ನೀನು ಇವತ್ತು ವಾಕ್ಯ ಕೇಳಬೇಕು ನಿನಗೆ ಸಮಾಧಾನ ದೇವರು ಕೊಡಬೇಕು ಅನ್ನೋದು ದೇವರು ನಿನಗೆ ಇಷ್ಟಪಡ್ತಾ ಇದ್ದಾರೆ ನಿನ್ನ ಜೀವನದಲ್ಲಿ ನಿನ್ನ ಹೆಂಡತಿ ಸಮಸ್ಯೆ ಮಕ್ಕಳ ಸಮಸ್ಯೆ ವ್ಯಾಪಾರದ ಸಮಸ್ಯೆಗಳಿಗೆ ಒಂದು ವೇಳೆ ನೀವು ಕೂತ್ಕೊಂಡು ವಾಕ್ಯಗಳನ್ನು ಕೇಳ್ತಾ ಇರ್ಬೋದು ನನ್ನ ಪ್ರೀತಿಯ ಸಹೋದರ ಸಹೋದರಿ ಮೈ ಫ್ರೆಂಡ್ ನನ್ನ ಪ್ರಿಯ ಸ್ನೇಹಿತನೇ ಯೇಸು ನಿನ್ನನ್ನು ಪ್ರೀತಿಸ್ತಾರೆ ಈ ಲವ್ಸ್ ಯು ಮೋರ್ ದೆನ್ ಎನಿಥಿಂಗ್ ಮೈ ಚೈಲ್ಡ್ ಆಫ್ ಗಾಡ್ ಬಟ್ ವೆನ್ ಯು ಬಿಗ್ಯಾನ್ ಟು ಲವ್ ಜೀಸಸ್ ದ ಲಾರ್ಡ್ಸ್ ಗಾಡ್ಸ್ ಲವ್ ವಿಲ್ ಪೋರ್ ಇನ್ ಯು ಹಾರ್ಟ್ ದೇವರ ಪ್ರೀತಿ ನಿನ್ನ ಹೃದಯದಲ್ಲಿ ಸುರಿಸಲ್ಪಡತ್ತೆ ಚಿಂತಾಕ್ರಾಂತರಾಗಿದ್ದೀರಾ ದುಃಖಿತರಾಗಿದ್ದೀರಾ ಅಸಮಾಧಾನದಲ್ಲಿದ್ದೀರಾ ಹೊರದೇಶದಲ್ಲಿ ಕೆಲಸಕ್ಕೆ ಬಂದು 15 ವರ್ಷ ಆಯಿತು 20 ವರ್ಷ ಆಯಿತು ಊರಲ್ಲಿ ನೋಡಿದ್ರೆ ನನ್ನ ತಂದೆ ಕುಡಿತಾ ಇದ್ದಾನೆ ಮಗ ಹೇಳಿದ ಮಾತು ಕೇಳ್ತಾ ಇಲ್ಲ ಮಗಳು ತನ್ನ ಇಷ್ಟಕ್ಕೆ ಪ್ರಕಾರ ಹೋಗ್ತಾ ಇದ್ದಾಳೆ ಅಂತೇಳಿ ಕೆಲವು ತಾಯಂದಿರು ಈ ಯೂಟ್ಯೂಬಲ್ಲಿ ಕೂತ್ಕೊಂಡು ವಾಕ್ಯ ಕೇಳಿಕೊಂಡು ಕೂಗ್ತಾ ಇದ್ದೀರಾ ಅಳ್ತಾ ಇದ್ದೀರಾ ಭಯಪಡಬೇಡಿ ಗಾಡ್ ಇಸ್ ಇನ್ ಕಂಟ್ರೋಲ್ ದೇವರು ಇದೆಲ್ಲವನ್ನ ತನ್ನ ಕೈಗಳಲ್ಲಿ ತನ್ನ ಮಾಮೂಲಿವಾದ ಅಸ್ತ್ರಗಳಲ್ಲಿ ಇದನ್ನು ಕಂಟ್ರೋಲ್ ಇಟ್ಕೊಂಡಿದ್ದಾನೆ ನಿಯಂತ್ರಣದಲ್ಲಿ ಇಟ್ಕೊಂಡಿದ್ದಾನೆ ನೀ ಭಯಪಡಬೇಡಿ ಜಸ್ಟ್ ಡೂ ಓನ್ಲಿ ಒನ್ ಥಿಂಗ್ ರಿಸೀವ್ ಜೀಸಸ್ ಗಿ ಬಿಗ್ಯಾನ್ ಟು ಗಿವ್ ಗ್ಲೋರಿ ಟು ಗಾಡ್ ದೇವರಿಗೆ ಮಹಿಮೆ ಸಲ್ಲಿಸರಿ ಪ್ರಿಯ ಮಕ್ಕಳೇ ಆಟೋಮೆಟಿಕ್ ಆಗಿ ದೇವರು ನಿಮ್ಮ ಮನೆಯನ್ನು ಬ್ಲೆಸ್ ಮಾಡ್ತಾರೆ ಆಶೀರ್ವಾದ ಮಾಡ್ತಾರೆ ಭಯಪಡಬೇಡಿ ಕರ್ತ ನಿಮ್ಮನ್ನು ಅಭಿವೃದ್ಧಿಪಡಿಸ್ತಾರೆ ಭಾಳ ವರ್ಷಗಳ ಹಿಂದೆ ಒಂದು ಸಹೋದರರು ಶ್ರೀಮಂತರಾದ ಸಹೋದರರು ಭಾಳ ಕಷ್ಟದಿಂದ ನನ್ನ ಬಳಿ ಬಂದು ಪ್ರಾರ್ಥನೆ ಮಾಡಿಸ್ಕೊಂಡ್ರು ಅವರಿಗೆ ಸಮಾಧಾನ ಇಲ್ಲ ನೋಡಿ ಅವ್ರಿಗೆ ಯಾವುದೊಂದು ಲೈಸೆನ್ಸ್ ಆಗಬೇಕಾಗಿತ್ತು 4-5 ಲೈಸೆನ್ಸ್ಗಳಿಗೆ ಅಟೆಂಪ್ಟ್ ಮಾಡಿದ್ರು ಏನು ಅಟೆಂಪ್ಟ್ ಮಾಡಿ ಎಷ್ಟು ದುಡ್ಡು ಕೊಡ್ತೀನಿ ಲಂಚ ಕೊಡ್ತೀನಿ ಅಂದರೂ ಕೂಡ ಯಾವ ಆಫೀಸರು ಕೂಡ ಅವ್ರಿಗೆ ರೆಡಿ ಇಲ್ಲ ಕೊಡೋದಕ್ಕೆ ಒಂದು ವೇಳೆ ತೆಗೆದುಕೊಂಡ್ರು ಕೂಡ ಆ ಲೈಸೆನ್ಸ್ನ ಅವರು ಮಾಡಿಕೊಡ್ತಾ ಇಲ್ಲ 2 ವರ್ಷಗಳಾಗೋಯ್ತು ಲೈಸೆನ್ಸ್ ಸಿಗದೆ ಇವರು ಏನು ಮಾಡಬೇಕು ವ್ಯಾಪಾರದಲ್ಲಿ ಏನು ತಲೆ ಕೆಳಗಾಗಿ ಹೋಯಿತು ಕನ್ಸೈನ್ಸ್ಮೆಂಟ್ ಬರ್ತಾ ಇಲ್ಲ ಆರ್ಡರ್ಸ್ಗಳು ತೊಗೊಳಕ್ಕಾಗ್ತಿಲ್ಲ ಕಸ್ಟಮರ್ಸ್ ಇವ್ರಿಗೆ ಸರಿಯಾಗಿ ಹಣ ಪಾವತಿ ಮಾಡ್ತಾ ಇಲ್ಲ ಅವರು ಅವರ ಬ್ಯಾಂಕ್ ಒಳಗೆ ಟ್ರಾನ್ಸಾಕ್ಷನ್ ವ್ಯವಹಾರಗಳು ಸರಿ ಆಗ್ತಾ ಇಲ್ಲ ಮ್ಯಾನೇಜರ್ ಫೋನ್ ಮೇಲೆ ಫೋನ್ ಮಾಡಿ ನಿಮ್ಮದು ಓಡಿ ಜಾಸ್ತಿ ಆಗ್ತಾ ಇದೆ ಲೋನ್ ಜಾಸ್ತಿ ಆಗ್ತಾ ಇದೆ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಇದೆ ನೀವು ಕ್ಯಾನ್ಸಲ್ ಮಾಡಿ ನಿಮ್ಮದು ಅಕೌಂಟ್ ತೆಗೆದುಕೊಂಡೋಗಿ ಅಂತ ಹೇಳಿ ಇವರಿಗೆ ತುಂಬ ತೊಂದರೆ ಕೊಡೋದು ಕಿರುಕುಳ ಕೊಡ್ತಾ ಇದ್ರಂತೆ ಮೆಂಟಲಿ ವಾಸ್ ಅರ್ಯಾಸ್ಟ್ ಮೆಂಟಲಿ ವಾಸ್ ಬ್ರೋಕನ್ ಹಾಲ್ ಹೃದಯದಲ್ಲಿ ತುಂಬ ನೊಂದು ಒಂದು ದಿನ 5-star ಹೋಟ್ಲಲ್ಲಿ ಕೂತ್ಕೊಂಡು ಸುಮ್ಮನೆ ಚಾಟ್ ಮಾಡಬೇಕಾದ್ರೆ ಸಡನ್ನಾಗಿ ಗ್ರೇಸ್ ಮಿನಿಸ್ಟ್ರಿ ಅನ್ಬೇಕಾದ್ರೆ ನಮ್ಮ ಪ್ರೋಗ್ರಾಮ್ ನೋಡಿದಂತೆ ಪ್ರೋಗ್ರಾಮ್ ನೋಡಬೇಕಾದ್ರೆ ಯಾವುದೋ ಒಂದು ಕಾರ್ಯಕ್ರಮ ನೋಡಬೇಕಾದ್ರೆ ಅವ್ರಿಗೆ ಭಾಳಷ್ಟು ಟಚ್ ಆಯಿತು ನೋಡಿ ಆ ಹೃದಯದಲ್ಲಿ ಟಚ್ ಆಗಿ ಇವ್ರು ಎಲ್ಲಿದ್ದಾರೆ ಹೇಗಿದ್ದಾರೆ ಅಂತೆಲ್ಲ ಕೇಳ್ಕೊಂಡು ಅಡ್ರೆಸ್ ಎಲ್ಲ ತೆಗೆದುಕೊಂಡು ನೇರವಾಗಿ ಒಂದು ದಿನ ನನ್ನ ಆಫೀಸ್ಗೆ ಬಂದರು ಬಂದು ಇಲ್ಲೇ ನನ್ನ ಆಫೀಸಲ್ಲಿ ಹೀಗೆ ಕೂತ್ಕೊಂಡು ಒಂದು ಮಗು ಹೇಗೆ ಅಳತ್ತೆ ತಂದೆ ಮುಂದೆ ಆ ರೀತಿ ಈ ವಾಸ್ ಬಿಗ್ಯಾನ್ ಟು ಕ್ರೈ ಲೈಕ್ ಎ ಬೇಬಿ ಈ ವಾಸ್ ಟೋಟಲಿ ಬ್ರೋಕನ್ ನನಗೆ ದೇವರಾತ್ಮ ಹೇಳಿದ್ರೆ ಇವನು 2 ವರ್ಷದಿಂದ ಕಷ್ಟಪಡ್ತಾ ಇದ್ದಾನೆ ಮಗನೇ ಯಾವುದೋ ಒಂದು ಸಮಸ್ಯೆಯಲ್ಲಿದ್ದಾನೆ ನಾನು ಅವನಿಗೆ ಬಿಡುಗಡೆ ಮಾಡ್ತೇನೆ ಇವತ್ತು ನಿನ್ನ ಹತ್ರ ಕರ್ಕೊಂಬಂದಿರೋದೆ ಅವನ್ನ ಬಿಡುಗಡೆ ಮಾಡೋದಕ್ಕೆ ಅವ್ನಿಗೆ ಹೇಳು ನಾನು ಆಶೀರ್ವಾದ ಮಾಡ್ತೀನಿ ಅಂತ ಸ್ವಾಮಿ ಅಂತರಾತ್ಮದಲ್ಲಿ ನನ್ನ ಜೊತೆ ಮಾತನಾಡ್ತಾ ಇದ್ದಾನೆ ತಕ್ಷಣ ನಾನು ಹೇಳಿದೆ ಡಿಯರ್ ಬ್ರದರ್ ಗಾಡ್ ವಾಂಟ್ಸ್ ಟು ಡೂ ಒನ್ ಮಿರಕಲ್ ಫಾರ್ ಯು ಫ್ರಮ್ 2 ಇಯರ್ಸ್ ಯು ಆರ್ ಸ್ಟ್ರಗ್ಲಿಂಗ್ ವಿತ್ ಒನ್ಸ್ ಪ್ರಾಬ್ಲಮ್ ಯು ಆರ್ ಸ್ಟ್ರಗ್ಲಿಂಗ್ ಆ್ಯಂಡ್ ಡ್ಯೂ ಟು ದಿಸ್ ಒನ್ ಯು ಲಾಸ್ಟ್ ಯುವರ್ ಪೀಸ್ ಯು ಲಾಸ್ಟ್ ಯುವರ್ ಟಾರ್ಗೆಟ್ ಯು ಲಾಸ್ಟ್ ಯುವರ್ ಕಾನ್ಫಿಡೆನ್ಸ್ ಯು ಲಾಸ್ಟ್ ಮೆನಿ ಎಂಪ್ಲಾಯೀಸ್ ಯು ಲಾಸ್ಟ್ ಯುವರ್ ಕನ್ಸೈನ್ಮೆಂಟ್ಸ್ ಆ್ಯಂಡ್ ಕಸ್ಟಮರ್ಸ್ ಇವತ್ತು ದೇ ನಿಮ್ಮನ್ನ ಬ್ಲೆಸ್ ಮಾಡ್ತಾರೆ ಅಂತ ಹೇಳಕ್ಕೆ ಆರಂಭ ಮಾಡಿದ ತಕ್ಷಣ ತಲೆ ಎತ್ತಿ ಅವನು ದೇವನ ನೋಡಿ ಕೂಗೋದಕ್ಕೆ ಆರಂಭ ಮಾಡ್ದ ಬ್ರದರ್ ಬ್ರದರ್ ಅಂತ ಹೇಳ್ದ ಭಯಪಡಬೇಡಿ ದೇವ್ ನಿಮ್ಮನ್ನ ಆಶ್ರದ ಮಾಡ್ದ ಕೂತಿದ ಕಡೆನೇ ಪಕ್ಕದಲ್ಲಿ ಸ್ಲೈಡ್ ಆಗಿ ಅವನು ನೀಲ್ ಡೌನ್ ಮಾಡಿಬಿಟ್ಟ ನೋಡಿ ಪ್ರಾರ್ಥನೆ ಮಾಡಿದೆ ಪ್ರೇಯರ್ ಎಲ್ಲ ಮಾಡಿ ನಾನು ಹೇಳಿದೆ ಬ್ರದರ್ ಗೋ ಇನ್ ಪೀಸ್ ಗಾಡ್ ಈಸ್ ಇನ್ ಕಂಟ್ರೋಲ್ ಸಮಾಧಾನಕ್ಕೆ ಹೋಗಿ ನಾಳೆ ಇಷ್ಟೊತ್ತಿಗೆ ನೀವು ನನಗೆ ಒಂದು ಫೋನ್ ಮಾಡಿ ನೀವೇ ಹೇಳ್ತೀರಾ ಒಂದು ಮಿರಕಲ್ ಆಯಿತು ನನಗೆ ಅಂತ ಹೇಳಿದ್ದೆ ಕಳಿಸ್ಬಿಟ್ಟೆ ನಾನು ಪ್ರಾರ್ಥನೆ ಮಾಡಿಕೊಂಡು ಏನೋ ಒಂದು ಕಾಣಿಕೆ ಎಲ್ಲ ಕೊಟ್ಟರು ನಾನು ಆ ಕಾಣಿಕೆ ಕೂಡ ಎಣಿಸ್ಲಿಲ್ಲ ಟೇಬಲ್ ಮೇಲೆ ಹಾಗೆ ಇಟ್ಟು ಪ್ರಾರ್ಥನೆ ಮಾಡಿ ಹೋಗ್ಬಿಟ್ಟೆ ಅವರು ಮನೆಗೆ ಹೋದರು
ಮಾನ್ಯ ದಿನ 4 ಗಂಟೆಗೆ ಸಂಜೆ 4 ಗಂಟೆಗೆ ಒಂದು ಅಮೇಜಿಂಗ್ ಕಾಲ್ ಗಂಡ ಹೆಂಡತಿ ಮಗಳು ಮಗ ಸೊಸೆ ಅಳಿಯ ಎಲ್ಲರೂ ನನಗೆ ಥ್ಯಾಂಕ್ಸ್ ಹೇಳ್ತಾ ಇದ್ದಾರೆ ಏನಾಯ್ತು ಅಂತ ಹೇಳಿದ್ರೆ ಬೆಳಗ್ಗೆ 10 ಗಂಟೆಗೆ ಅವರಿಗೆ ಕೊರಿಯರ್ ಬಂದ್ಬಿಡಿದೆ ನೋಡಿ ಕೊರಿಯರ್ ಓಪನ್ ಮಾಡಿ ನೋಡ್ತಾನೆ ಅವನದು ಲೈಸೆನ್ಸ್ ಓಕೆ ಆಗಿದೆ ಸರ್ಕಾರದವರು ಅದಕ್ಕೆ ಮುದ್ರೆ ಹಾಕಿ ಲೈಸೆನ್ಸ್ ಎಲ್ಲ ಕೊಟ್ಟು ಅಪ್ರೂವಲ್ ಎಲ್ಲ ಮಾಡಿ ನೀ ಮತ್ತೆ ನೀ ಬಿಸಿನೆಸ್ ಸ್ಟಾರ್ಟ್ ಮಾಡಿ ಅಂತ ಹೇಳಿ ಯಾವಾಗಲೂ ಹಾಕಿದ್ದು ಯಾವುದೋ ಒಂದು ಆಫೀಸರ್ ಅವರಿಗೆ ನೋಡಿ ಅದ್ಭುತವಾದ ರೀತಿಯಲ್ಲಿ ಅದನ್ನೆಲ್ಲ ಕೆಲಸ ಮಾಡಿ ಕೊರಿಯರ್ ಅಲ್ಲಿ ಇವರ ಅಡ್ರೆಸ್ ಗೆ ಬರುತ್ತೆ ಅಂದ್ರೆ ಎಷ್ಟು ಒಂದು ಆಶ್ಚರ್ಯ ಅವರ ಫೋನ್ ಮಾಡಿ ಹೇಳ್ತಾರೆ ಬ್ರದರ್ ಐ ರೀಗೈನ್ಡ್ ಮೈ ಪೀಸ್ ನನಗೆ ಮತ್ತೆ ಸಮಾಧಾನ ಬಂದ್ಬಿಡ್ತು ಯಾವ ಮನುಷ್ಯರಿಂದ ಆಗದೇ ಇರೋ ಒಂದು ಕೆಲಸನ ಪರಲೋಕದ ದೇವರು ನಿಮ್ಮ ಮೂಲಕ ಮಾಡ್ಬಿಟ್ರು ಅಂತ ಹೇಳಬೇಕಾದ್ರೆ ಎಂತ ಒಂದು ಸಂತೋಷ ಹಿ ವಾಸ್ ಎಕ್ಸ್ಪ್ಲೋಡೆಡ್ ವಿತ್ ಪೀಸ್ ಅಂಡ್ ಜಾಯ್ ಮೈ ಚೈಲ್ಡ್ ಆಫ್ ಗಾಡ್ ಅವನ ಹೃದಯದಲ್ಲಿ ಸಮಾಧಾನ ಉಂಟಾಗೋಯ್ತು ಅದೇ ದೇವ್ ನಮಗೆ ಮಾಡುವಂಥ ಒಂದು ವಿಧ ಯಾರ ಕೈಲಿ ಆಗಲ್ಲ ಆಗಲ್ಲ ಅಂತ ಹೇಳಿ ಕೂತ್ಕೊಂಡಿರ್ತೀರಾ ಕೊನೆಗೆ ದೇವರು ಅದನ್ನೇ ಮಾಡಿ ತೋರಿಸ್ಬಿಡ್ತಾರಲ್ಲ ಅಲ್ಲಿಂದ ನಮಗೆ ಸಮಾಧಾನ ಸಿಕ್ಬಿಡುತ್ತೆ ನಾವು ದೇವ್ರನ್ನ ಹುಡ್ಕೋದಕ್ಕೆ ಆರಂಭ ಮಾಡ್ತೇವೆ ಆಗ ನಾನು ಬಿಸ್ನೆಸ್ ಮ್ಯಾನ್ಗೆ ಹೇಳಿದೆ ಬ್ರದರ್ ಬಿಸ್ನೆಸ್ ಲೈಸೆನ್ಸ್ ಎಲ್ಲ ಬಂದ್ಬಿಟ್ಟಿದೆ ಮತ್ತೆ ದೇವ್ರನ್ನ ಮರಿಬೇಡಿ ಟ್ರೈ ಟು ಕೀಪ್ ಎ ಲಾಂಗ್ ಟರ್ಮ್ ರಿಲೇಷನ್ಶಿಪ್ ವಿತ್ ಯುವರ್ ಹೆವನ್ಲಿ ಫಾದರ್ ಥ್ರೂ ದ ನೇಮ್ ಆಫ್ ಜೀಸಸ್ ದೇವರೊಂದಿಗೆ ನಿತ್ಯವಾದ ಒಂದು ಸಂಪರ್ಕನ ಕೊನೆಯವರೆಗೂ ಇರಬೇಕಂತ ಬಾಂಧವ್ಯ ಇಟ್ಕೊಳ್ಳಿ ಅಂತ ನಾವು ಅವ್ರಿಗೆ ಹೇಳಿದ್ವಿ ಇವತ್ತು ಅವ್ರು ಹೇಳ್ತಾರೆ ಬ್ರದರ್ ನಾನು ಕೊನೆಯವರೆಗೂ ನನ್ನ ಜೀವಮಾನದಲ್ಲಿ ಏನೇ ಎಷ್ಟೇ ದೊಡ್ಡ ಕೆಲಸ ಇದ್ರೂ ಕೂಡ ನಾನು ದೇವರನ್ನ ಹಿಂಬಾಲಿಸೋದನ್ನು ಮರೆಯೋದಿಲ್ಲ ಅಂತೇಳಿ ಪ್ರತಿ ತಿಂಗಳು ಅವ್ರ ಕಾಣಿಕೆನ ಈ ಟಿ ವಿ ಮೀಡಿಯಾಗಳಿಗೆ ಕಳಿಸ್ಕೊಡ್ತಾರೆ ನನ್ನ ಮಾತುಗಳನ್ನ ಕೇಳುವಂಥ ಸಹೋದರಿ ಕರ್ತ ನಿಮ್ಮನ್ನು ಬ್ಲೆಸ್ ಮಾಡ್ತಾರೆ ನಿಮ್ಮ ಮನೆಯನ್ನು ಬ್ಲೆಸ್ ಮಾಡ್ತಾರೆ ನಿಮ್ಮ ವ್ಯಾಪಾರನ ಬ್ಲೆಸ್ ಮಾಡ್ತಾರೆ ನಿಮ್ಮನ್ನು ದೇವರು ಅಭಿವೃದ್ಧಿ ಪಡಿಸ್ತಾರೆ ನಿಮ್ಮ ಮಗಳ ವಿಷಯದಲ್ಲಿ ಮದುವೆಯನ್ನು ರೆಡಿ ಮಾಡ್ತಾರೆ ನಿಮ್ಮ ಮಗನ ಜೀವನವನ್ನು ಬದಲಾಯಿಸ್ತಾರೆ ಯು ಡೋಂಟ್ ಫಿಯರ್ ಜಸ್ಟ್ ರಿಲೈ ಅಪಾನ್ ದ ಲಾರ್ಡ್ ದೇವ್ರ ಮೇಲೆ ನಂಬಿಕೆ ಇಟ್ಟು ಅವರಲ್ಲಿ ಪ್ರಾರ್ಥನೆ ಮಾಡೋಕ್ಕೆ ಆರಂಭ ಮಾಡಿ ಆ ಸಮಾಧಾನ ಕರ್ತನು ಇವತ್ತು ನಿಮ್ಗೆ ಅನುಗ್ರಹಿಸಿಕೊಡ್ತಾರೆ ಈ ಸಮಾಧಾನ ವಿವೇಕ ಖಂಡಿತ ಇವತ್ತೇ ಜಸ್ಟ್ ಟೇಕ್ ದಟ್ ಜೀಸಸ್ ಆಸ್ ಯುವರ್ ಓನ್ ಪರ್ಸನಲ್ ಸೇವಿಯರ್ ಆ್ಯಂಡ್ ರಿಸೀವ್ ಹಿಮ್ ಇನ್ ಯುವರ್ ಹಾರ್ಟ್ ಆ್ಯಂಡ್ ಜೀಸಸ್ ಹಿ ವಿಲ್ ಕಮ್ ಇನ್ ಸೈಡ್ ಯು ಆ್ಯಂಡ್ ಹಿ ವಿಲ್ ಗಿವ್ ಇಸ್ ಪೀಸ್ ಫಾರ್ ಯು ವಿತ್ ಅ ಗುಡ್ ಗಾಡ್ ಬ್ಲೆಸ್ ಯು ಮನುಷ್ಯ ದೇವರಲ್ಲಿ ಇದ್ಬಿಟ್ರೆ ಅವನ ಜೀವನ ಆಶೀರ್ವಾದ ಒಬ್ಬ ಮನುಷ್ಯ ದೇವ್ರ ಜೊತೆ ಇದ್ಬಿಟ್ರೆ ಅವನ ಜೀವನ ಸಮಾಧಾನ ಒಬ್ಬ ಮನುಷ್ಯ ದೇವರೊಂದಿಗೆ ಮಾತಾಡೋದಕ್ಕೆ ಪ್ರಾರ್ಥನೆ ಮಾಡೋದಕ್ಕೆ ಅವನ ಆರಂಭ ಮಾಡಿಬಿಟ್ರೆ ಅವನ ಕುಟುಂಬ ಒಂದು ಕಣ್ಣ ಪರಲೋಕವಾಗಿ ದೇವರು ಬದಲಾಯಿಸ್ಬಿಡ್ತಾರೆ.